ನಮಸ್ಕಾರ ಮಕ್ಕಳೇ, ಹೇಗಿದ್ದೀರಿ? ಎಲ್ಲರಿಗೂ 9ನೇ ತರಗತಿಯ ಕನ್ನಡ ಪಾಠಕ್ಕೆ ಆದರದ ಸ್ವಾಗತ. ನಾವು ಈಗಾಗಲೇ ಜೀವನಾದರ್ಶ ಎನ್ನುವಂತಹ 4ನೇ ಘಟಕಕ್ಕೆ ಬಂದು ತಲುಪಿದ್ದೇವೆ. ಅದರಲ್ಲಿ ಅಬ್ದುಲ್ ಹಮೀದ ಎನ್ನುವ ಕಥನ ಕವನವನ್ನು ನಾವು ಅಭ್ಯಾಸ ಮಾಡಿದ್ದೇವೆ. ದೇಶಕ್ಕಾಗಿ ಹೋರಾಟ ನಡೆಸಿ ತನ್ನ ಪ್ರಾಣವನ್ನು ಕಳೆದುಕೊಂಡು ಹುತಾತ್ಮನಾದ ಅಬ್ದುಲ್ ಹಮೀದನ ಬಗ್ಗೆ ನಾವು ಹೆಮ್ಮೆ ಪಟ್ಟಿದ್ದೇವೆ. ನಾವು ಕೂಡ ನಮ್ಮಿಂದ ಆಗುವಷ್ಟು ನಮ್ಮ ಕೈಲಾದ ಮಟ್ಟಿಗೆ ದೇಶ ಸೇವೆಯನ್ನು ಮಾಡಬೇಕು ಅಂತ ಪಣ ತೊಟ್ಟಿದ್ದೇವೆ, ಅಲ್ಲವೇ ಮಕ್ಕಳೇ? ಹೌದು. ಇನ್ನು ಮುಂದೆ ನಾವು ಜಿ ಶಂಕರ ಕುರುಪ್ ಎನ್ನುವ ಒಂದು ಪಾಠವನ್ನು ನೋಡಲಿಕ್ಕಿದ್ದೇವೆ. ಅದೊಂದು ವ್ಯಕ್ತಿ ಪರಿಚಯ. ಮಹಾನ್ ಸಾಧಕರ ಬಗ್ಗೆ ಬರೆಯುವ ಲೇಖನವೇ ವ್ಯಕ್ತಿ ಪರಿಚಯ. ನಾವು ಈಗಾಗಲೇ ಅಂಥ ಹಲವು ವ್ಯಕ್ತಿ ಪರಿಚಯಗಳನ್ನು ಓದಿರಬಹುದು. ಉದಾಹರಣೆಗೆ ಸ್ವಾತಂತ್ರ್ಯ ಹೋರಾಟಗಾರರ ವ್ಯಕ್ತಿ ಪರಿಚಯ, ಕವಿಗಳ ಸಾಹಿತಿಗಳ ವ್ಯಕ್ತಿ ಪರಿಚಯ, ವಿಜ್ಞಾನಿಗಳ ವ್ಯಕ್ತಿ ಪರಿಚಯ, ಸಮಾಜ ಸುಧಾರಕರ ವ್ಯಕ್ತಿ ಪರಿಚಯ, ಹೀಗೆ ಹಲವಾರು ವ್ಯಕ್ತಿಗಳ ವ್ಯಕ್ತಿ ಪರಿಚಯವನ್ನು ನಾವು ಓದಿದ್ದೇವೆ, ಅಭ್ಯಾಸ ಮಾಡಿದ್ದೇವೆ. ಮಕ್ಕಳೇ, ನಮ್ಮ ಕನ್ನಡ ಸಾಹಿತ್ಯಕ್ಕೆ ಒಟ್ಟು ಎಷ್ಟು ಜ್ಞಾನಪೀಠ ಪ್ರಶಸ್ತಿಗಳು ಸಿಕ್ಕಿವೆ ತಿಳಿದಿದೆಯೇ? ಎಲ್ಲರಿಗೊತ್ತಿರ್ಬೋದಲ್ಲ, ಒಟ್ಟು 8 ಜ್ಞಾನಪೀಠ ಪುರಸ್ಕಾರ ನಮ್ಮ ಕನ್ನಡ ಸಾಹಿತ್ಯಕ್ಕೆ ಸಿಕ್ಕಿದೆ. ಅದಕ್ಕೆ ನಾವು ಹೆಮ್ಮೆ ಪಟ್ಟುಕೊಳ್ಳಬೇಕು. ಯಾರಿಗೆಲ್ಲ ಜ್ಞಾನಪೀಠ ಪ್ರಶಸ್ತಿ ಸಿಕ್ಕಿದ್ದು? ಮೊದಲನೇದಾಗಿ ಕುವೆಂಪು, ದರಾ ಬೇಂದ್ರೆ, ಶಿವರಾಮ ಕಾರಂತ, ಮಾಸ್ತಿ ವೆಂಕಟೇಶ ಅಯ್ಯಂಗಾರ್, ವಿ ಕೃ ಗೋಕಾಕ್, ಯು ಆರ್ ಅನಂತಮೂರ್ತಿ, ಗಿರೀಶ್ ಕಾರ್ನಾಡ್ ಹಾಗೂ ಚಂದ್ರಶೇಖರ ಕಂಬಾರ್, ಇವರೆಲ್ಲ ಜ್ಞಾನಪೀಠ ಪ್ರಶಸ್ತಿ ಪಡೆದಂತಹ ಮಹನೀಯರು. ಜ್ಞಾನಪೀಠ ಪ್ರಶಸ್ತಿ ಅಂತ ಹೇಳಿದರೆ ಸಾಹಿತ್ಯ ಕ್ಷೇತ್ರದಲ್ಲಿ ಅತ್ಯುನ್ನತ ಸಾಧನೆ ಮಾಡಿದವರಿಗೆ ಕೊಡುವಂತಹ ಒಂದು ಪುರಸ್ಕಾರ. ಅದು ಕನ್ನಡದಲ್ಲಿ 8 ಮಂದಿಗೆ ಸಿಕ್ಕಿದೆ. ಹಾಗೆಯೇ ಮಲಯಾಳ ಸಾಹಿತ್ಯಕ್ಕೆ ಕೂಡ 6 ಜ್ಞಾನಪೀಠ ಪ್ರಶಸ್ತಿಗಳು ಲಭಿಸಿವೆ. ಅದರಲ್ಲಿ ಆ 6 ಮಂದಿ ಯಾರೆಲ್ಲ ನಿಮಗೆ ತಿಳಿದಿದೆಯೇ ಕೇಳಿ. ಜಿ ಶಂಕರ ಕುರುಪ್, ಎಸ್ ಕೆ ಪೊಟ್ಟಕ್ಕಾಡ್, ತಗಳಿ ಶಿವಶಂಕರ ಪಿಳ್ಳೈ, ಎಂ ಟಿ ವಾಸುದೇವನ್ ನಾಯರ್, ಓ ಎನ್ ವಿ ಕುರು, ಅಕ್ಕಿತ್ತಂ ಅಚ್ಯುತನ್, ಇವರೆಲ್ಲ ಜ್ಞಾನಪೀಠ ಪ್ರಶಸ್ತಿ ಪುರಸ್ಕೃತರು. ಇದರಲ್ಲಿ ಕೂಡ ಮೊದಲ ಜ್ಞಾನಪೀಠ ಪ್ರಶಸ್ತಿ ಸಿಕ್ಕಿದಂಥ ವ್ಯಕ್ತಿ ಜಿ ಶಂಕರ ಕುರುಪ್ ಅವರು. ಅವರ ಜೀವನ ಹಾಗೂ ಅವರ ಕೃತಿಗಳ ಬಗ್ಗೆ ಆಳವಾದ ಅಭ್ಯಾಸ ನಡೆಸಿ ಅವರ ವ್ಯಕ್ತಿ ಪರಿಚಯ ಲೇಖನವನ್ನು ಶ್ರೀ ನಾ ದಾ ಶೆಟ್ಟಿಯವರು ಬರೆದಿದ್ದಾರೆ. ಅನ್ಯಭಾಷಾ ಸಾಹಿತಿ ಹಾಗೂ ಸಾಹಿತ್ಯವನ್ನು ಪರಿಚಯಿಸಿಕೊಳ್ಳುವ ಉದ್ದೇಶದಿಂದ ಈ ಪಾಠವನ್ನಿಲ್ಲಿ ಅಳವಡಿಸಿಕೊಳ್ಳಲಾಗಿದೆ. ಮೊದಲು ಪಾಠದ ಕೊನೆಯಲ್ಲಿ ಕೊಟ್ಟಂತಹ ಲೇಖಕರ ಪರಿಚಯವನ್ನು ಮಾಡಿಕೊಳ್ಳೋಣವೇ? ಎಲ್ಲರೂ ಪುಸ್ತಕ ತೆರೆದು ನೋಡಿ. ಲೇಖಕರ ಪರಿಚಯ: ಡಾಕ್ಟರ್ ನಾ ದಾಮೋದರ ಶೆಟ್ಟಿ, ಕುಂಬಳೆ ನಾಯ್ಕಾಪಿನಲ್ಲಿ
ಕುಂಜಿಕಣ್ಣ ಚೆಟ್ಟಿಯಾರ್ ಹಾಗೂ ಕುಂಜಮ್ಮ ದಂಪತಿಗಳ ಮಗನಾಗಿ 2/8/1951 ಜನಿಸಿದರು. ಸೂರಂಬೈಲು ಕುಂಬಳೆ ಶಾಲೆಗಳಲ್ಲಿ ಪ್ರಾಥಮಿಕ ಶಿಕ್ಷಣವನ್ನು ಪಡೆದ ಇವರು ಕಾಸರಗೋಡು, ಮಂಗಳೂರು, ಮೈಸೂರುಗಳಲ್ಲಿ ಉನ್ನತ ಶಿಕ್ಷಣವನ್ನು ಪಡೆದರು. 1975 ಮಂಗಳೂರಿನ ಸಂತ ಅಲೋಶಿಯಸ್ ಕಾಲೇಜಿನಲ್ಲಿ ಕನ್ನಡ ವಿಭಾಗದಲ್ಲಿ ಪ್ರಾಧ್ಯಾಪಕರಾದರು. 36 ಕಾಲ ಅದೇ ಕಾಲೇಜಿನಲ್ಲಿ ಸೇವೆ ಸಲ್ಲಿಸಿ 2011 ನಿವೃತ್ತರಾದರು. ಒಡೆದ ಮುತ್ತುಗಳು, ಹಾಡು ಮನವೇ ಹಾಡು ಮುಂತಾದ ಕವನ ಸಂಕಲನಗಳನ್ನು ಇವರು ರಚಿಸಿದ್ದಾರೆ. ದೇವರ ವಿಕರಾಳಗಳು, ಅಶ್ವತ್ಥಾಮ, ಮೂರು ಹೆಜ್ಜೆ ಮೂರು ಲೋಕ, ಓ.ಎನ್.ವಿ. ಕುರುಪರ ಆಯ್ದ ಕವನಗಳು ಮುಂತಾದ ಹಲವು ಕೃತಿಗಳನ್ನು ಮಲಯಾಳ ಹಾಗೂ ತುಳು ಭಾಷೆಗಳಿಂದ ಅನುವಾದಿಸಿದ್ದಾರೆ. ಸುಳಿವಿನೊಳಗೆ, ಸರದಿ ಇವರು ಬರೆದ ಕಾದಂಬರಿಗಳಾಗಿವೆ. ಅರ್ಪಣೆ, ಹೂಮನಸು, ಪ್ರಜೆ ಇವರು ಬರೆದ ನಾಟಕಗಳು. ಖ್ಯಾತ ನಿರ್ದೇಶಕ ಅಡೂರು ಗೋಪಾಲಕೃಷ್ಣ ನಿರ್ದೇಶಿಸಿದ ರಾಷ್ಟ್ರ ಪ್ರಶಸ್ತಿ ವಿಜೇತ ವಿಧೇಯನ್ ಚಲನಚಿತ್ರಕ್ಕೆ ಸಹಾಯಕ ನಿರ್ದೇಶಕರಾಗಿದ್ದರು. ಮಕ್ಕಳೇ, ಎಲ್ಲರೂ ಕೂಡ ಲೇಖಕರ ಪರಿಚಯವನ್ನು ಮಾಡಿಕೊಂಡಿರಲ್ಲ. ಈಗ ಪಾಠಪುಸ್ತಕವನ್ನು ನೋಡಿಕೊಳ್ಳಿ. ಇಲ್ಲಿರುವಂಥ ವ್ಯಕ್ತಿ ಪರಿಚಯವನ್ನು ನಾನು ಓದ್ತೇನೆ. ಓದಿದ ಹಾಗೆ ಕೆಲವು ಮುಖ್ಯ ಅಂಶಗಳನ್ನು ನೀವು ಅಡಿಗೆರೆ ಹಾಕಿ ಗುರುತಿಸಿಕೊಳ್ಳಿ. ಕವಿಯ ಬಾಲ್ಯಕಾಲ, ಅವರ ಕೃತಿಗಳು, ಇವನ್ನೆಲ್ಲ ಗುರುತಿಸಿಕೊಳ್ಳಿ. ಜಿ ಶಂಕರ ಕುರು. ಶಂಕರಾಚಾರ್ಯರು ಜನಿಸಿದ ಮಧ್ಯ ಕೇರಳದ ಕಾಲಡಿಯ ಹತ್ತಿರದ ನಾಯತ್ತೋಡು ಎಂಬಲ್ಲಿ ಮಧ್ಯಮ ವರ್ಗದ ಕುಟುಂಬವೊಂದರಲ್ಲಿ 1901 June 3 ಜಿ ಶಂಕರ ಕುರುಪ್ ಜನಿಸಿದರು. ತಂದೆ ಶಂಕರ ವಾರಿಯರ್, ತಾಯಿ ಲಕ್ಷ್ಮೀ ಕುಟ್ಟಿ ಅಮ್ಮ. ಎಳವೆಯಲ್ಲೇ ತಂದೆಯನ್ನು ಕಳೆದುಕೊಂಡ ಅವರನ್ನು ಮಾವ ಗೋವಿಂದ ಕುರುಪ್ ಸಾಕಿ ಸಲಹಿದರು. ತಾವು ಸ್ವತಃ ಸಂಸ್ಕೃತ ಪಂಡಿತರು, ಪ್ರಸಿದ್ಧ ಜ್ಯೋತಿಷಿಗಳು ಆಗಿದ್ದುದರಿಂದ ಗೋವಿಂದ ಕುರುಪ್ ಅಳಿಯನನ್ನು ತಿದ್ದುವುದರಲ್ಲಿ ಪ್ರಮುಖ ಪಾತ್ರ ವಹಿಸಿದರು. ನೋಡಿ, ಶಂಕರ ಕುರುಪ್ ಅವರ ಜನನ, ತಂದೆ ತಾಯಿ ಯಾರು ಎನ್ನುವುದನ್ನು ನೀವು ಗಮನಿಸಿದ್ದೀರಿ. ಶಂಕರಾಚಾರ್ಯರು ಜನಿಸಿದ ಮಧ್ಯ ಕೇರಳದ ಕಾಲಡಿ ಎನ್ನುವ ಊರಿನ ಹತ್ತಿರದ ನಾಯತ್ತೋಡು ಎನ್ನುವಲ್ಲಿ ಸಾಮಾನ್ಯ ಮಧ್ಯಮ ವರ್ಗದಲ್ಲಿ ಅವರು ಜನಿಸಿದ್ರು. ಯಾವಾಗ ಜನಿಸಿದ್ದು? 1901 June 3. ತಂದೆ ಯಾರು? ಅವರ ತಂದೆ ಯಾರು? ಶಂಕರ ವಾರಿಯರ್. ತಾಯಿ ಲಕ್ಷ್ಮೀ ಕುಟ್ಟಿ ಅಮ್ಮ. ಎಳವೆಯಲ್ಲೇ ತಂದೆಯನ್ನವರು ಕಳೆದುಕೊಳ್ಬೇಕಾಯಿತು. ಹಾಗೆ ಮಾವ ಗೋವಿಂದ ಕುರುಪ್ ಅವರು ಶಂಕರ ಕುರುಪನ್ನು ಸಾಕಿ ಸಲಹಿದರು. ತಾವು ಸ್ವತಃ ಸಂಸ್ಕೃತ ಪಂಡಿತರಾಗಿದ್ದ ಗೋವಿಂದ ಕುರುಪ್ ಜ್ಯೋತಿಷಿಗಳು ಕೂಡ ಆಗಿದ್ದರಿಂದ ಗೋವಿಂದ ಕುರುಪ್ ಏನು ಮಾಡಿದರು? ತಮ್ಮ ಅಳಿಯನನ್ನು ತಿದ್ದಿ ತೀಡುವಲ್ಲಿ ಪ್ರಮುಖ ಪಾತ್ರ ವಹಿಸಿದರು. ಮಾವನ ಅಕ್ಕರೆಯಲ್ಲಿ, ಅವರ ಆಶ್ರಯದಲ್ಲಿ ಶಂಕರ ಕುರುಪ್ ಬೆಳೆದರು ಅಂತ ನಾವು ಗುರುತಿಸಿದ್ದೇವೆ. ನಂತರದ ಭಾಗವನ್ನು ನೋಡಿಕೊಳ್ಳಿ. ಶಂಕರ ಕುರುಪ್ ಅವರಿಗೆ ಪ್ರಕೃತಿ ಎಂದರೆ ಬಲು ಇಷ್ಟ. ಅದರಲ್ಲೂ ಹೂ ಹಾಗೂ ನಕ್ಷತ್ರ ಅವರ ಒಡನಾಡಿಗಳು. ಆಗಿನ ದಿವಸಗಳಲ್ಲಿ ಹಲವಾರು ಅಧ್ಯಾಪಕರು ಅವರಿಗೆ ದಾರಿದೀಪಗಳಾದರು. ಅದರಲ್ಲೂ ಕಾವ್ಯಪ್ರೇಮಿಯೂ ಸಂಸ್ಕೃತ ಪಂಡಿತರೂ ಆಗಿದ್ದ R.C. ಶರ್ಮಾ ಎಂಬ ಗುರುಗಳು ಎಲ್ಲರಿಗಿಂತಲೂ ಪ್ರತಿಭಾವಂತರಾದ ಶಂಕರ ಕುರುಪ್ ಅವರನ್ನು ವಿಶೇಷವಾಗಿ ಮೆಚ್ಚಿಕೊಂಡರು. ಕವಿತೆ ಬರೆಯಬೇಕೆನ್ನುವ ವಿದ್ಯಾರ್ಥಿಯ ಆಸೆಯನ್ನು ಅವರು ಇನ್ನಷ್ಟು ಪುಷ್ಟಿಗೊಳಿಸಿದರು. ಶಾಲಾ ವಿದ್ಯಾರ್ಥಿಯಾಗಿದ್ದಾಗಲೇ ಶಂಕರ ಕುರುಪ್ ಅವರ ಮೊದಲ ಕವನ ಪತ್ರಿಕೆಯಲ್ಲಿ ಪ್ರಕಟಗೊಂಡಿತು. ಆದರೆ ಬಡತನ ಅವರ ಕಲಿಕೆಗೆ ಅಡ್ಡ ಬಂತು. ತಾಯಿಯೇ ಎಲ್ಲವನ್ನು ನೋಡಿಕೊಳ್ಳಬೇಕಾದ ಪರಿಸ್ಥಿತಿ ಬಂದುದರಿಂದ ಮಲಯಾಳದಲ್ಲಿ ಪಂಡಿತ ಪರೀಕ್ಷೆ ಮುಗಿಸಿದ ಕೂಡಲೇ ಅವರು ಅಧ್ಯಾಪಕ ವೃತ್ತಿಗೆ ಸೇರಬೇಕಾಯಿತು. ಶಂಕರ ಕುರುಪ್ ಅವರಿಗೆ ಪ್ರಕೃತಿ ಅಂತ ಹೇಳಿದರೆ ತುಂಬ ಇಷ್ಟ. ಅದರಲ್ಲಿ ಕೂಡ ಹೂ ಮತ್ತು ನಕ್ಷತ್ರಗಳವರ ಒಡನಾಡಿಗಳು. ಆಗಿನ ದಿವಸಗಳಲ್ಲಿ ಅವರ ಬಾಲ್ಯಕಾಲದಲ್ಲಿ ಹಲವಾರು ಅಧ್ಯಾಪಕರವರಿಗೆ ದಾರಿದೀಪಗಳಾದರು. ದಾರಿದೀಪ ಅಂತ ಹೇಳಿದರೆ ಮಾರ್ಗದರ್ಶನವನ್ನು ಕೊಟ್ಟರು. ಅದರಲ್ಲಿ ಕೂಡ
ಕಾವ್ಯಪ್ರೇಮಿಯೂ ಸಂಸ್ಕೃತ ಪಂಡಿತರೂ ಆಗಿದ್ದ ಆರ್ ಸಿ ಶರ್ಮಾ ಎನ್ನುವ ಗುರುಗಳು ಪ್ರತಿಭಾವಂತರಾದ ಶಂಕರಕುರುಪ್ಪವರನ್ನು ಗುರುತಿಸಿದ್ರು, ಅವರಿಗೆ ಪ್ರೋತ್ಸಾಹವನ್ನು ನೀಡಿದರು. ಅವರಿಗೆ ಕವಿತೆ ಬರೆಯುವಂತಹ ಒಂದು ಆಸೆ ಇತ್ತು, ಅದನ್ನು ಮತ್ತಷ್ಟು ಬಲಪಡಿಸಿದರು, ಅದನ್ನು ಮತ್ತಷ್ಟು ಪುಷ್ಟಿಗೊಳಿಸಿದರು. ಶಾಲಾ ವಿದ್ಯಾರ್ಥಿಯಾಗಿರುವಾಗಲೇ ಅವರು ಕವನವನ್ನು ಬರೆದರು, ಅದು ಪತ್ರಿಕೆಯಲ್ಲಿ ಪ್ರಕಟ ಕೂಡ ಆಯಿತು. ಆದರೆ ಬಡತನ ಅವರ ಕಲಿಕೆಗೆ ಅಡ್ಡ ಬಂತು. ಮುಂದೆ ಕಲೀಲಿಕ್ಕೆ, ಹೆಚ್ಚು ಕಲಿಬೇಕೆನ್ನುವ ಆಸೆ ಇದ್ದರೂ ಅವರಿಗೆ ಕಲೀಲಿಕ್ಕೆ ಆಗಲಿಲ್ಲ. ತಾಯಿಯೇ ಎಲ್ಲವನ್ನು ಕೂಡ ನೋಡಿಕೊಳ್ಳಬೇಕಾದ ಪರಿಸ್ಥಿತಿ ಇದ್ದ ಕಾರಣ ಅವರೇನು ಮಾಡಿದರು, ತಾಯಿಗೆ ಕಷ್ಟ ಆಗ್ತದೆ ಅಂತ ಹೇಳಿಕೊಂಡು ಮಲಯಾಳದಲ್ಲಿ ಪಂಡಿತ ಪರೀಕ್ಷೆಯನ್ನು ಮುಗಿಸಿದ ಕೂಡಲೇ ಅಧ್ಯಾಪಕ ವೃತ್ತಿಗೆ ಸೇರಬೇಕಾಯಿತು. ಅಧ್ಯಾಪಕ ವೃತ್ತಿಗೆ ಸೇರಿಕೊಂಡ್ರು. ಮುಂದೆ ನೋಡಿ, ಶಂಕರಕುರುಪ್ಪವರು ತ್ರಿಶೂರಿನ ರಾಮವರ್ಮ ಇನ್ಸ್ಟಿಟ್ಯೂಟ್ನಲ್ಲಿ ಅಧ್ಯಾಪಕರಾದರು. ಅಲ್ಲಿ ಗೆಳೆಯರ ಜೊತೆ ಸೇರಿಕೊಂಡು ಇಂಗ್ಲಿಷ್ ಭಾಷೆ ಮತ್ತು ಸಾಹಿತ್ಯವನ್ನು ಅಭ್ಯಾಸ ಮಾಡಿಕೊಂಡರು. ತಮ್ಮ ಅಧ್ಯಾಪನದ ಜೊತೆಗೆ ಸಂಸ್ಕೃತದಲ್ಲಿ ಉನ್ನತ ವ್ಯಾಸಂಗವನ್ನು ಮಾಡಿದರು. ಮಲಯಾಳಂ ಭಾಷೆಯಲ್ಲಿ ವಿದ್ವತ್ತನ್ನು ಸಂಪಾದಿಸಿಕೊಂಡರು. 1921 ಕೊಚ್ಚಿ ರಾಜ್ಯ ಸರ್ಕಾರದ ಅಧೀನದಲ್ಲಿರುವ ಸಂಸ್ಥೆಯಲ್ಲಿ ಅಧ್ಯಾಪಕರಾದರು. ಅವರ ಸಾಹಿತ್ಯ ಕೌತುಕಂ ಎಂಬ ಮೊದಲ ಕವನ ಸಂಕಲನ ಅಲ್ಲಿದ್ದಾಗಲೇ ಪ್ರಕಟಗೊಂಡಿತು. ಮಹಾಕವಿ ವಳ್ಳತ್ತೋಳ್ ಅವರನ್ನು ಆದರ್ಶವಾಗಿಟ್ಟುಕೊಂಡು ಸಾಹಿತ್ಯ ಕ್ಷೇತ್ರದಲ್ಲಿ ಅವರು ಮುಂದುವರಿದರು. ಸಾಹಿತ್ಯ ಲೋಕದಲ್ಲಿ ಅವರು ಜಿ ಎಂದೇ ಖ್ಯಾತರಾದರು. ನೋಡಿ, ತ್ರಿಶೂರಿನ ರಾಮವರ್ಮ ಇನ್ಸ್ಟಿಟ್ಯೂಟಿನಲ್ಲಿ ಶಂಕರಕುರುಪ್ಪವರು ಮೊದಲನೇದಾಗಿ ಅಧ್ಯಾಪಕರಾಗಿ ಸೇರಿಕೊಂಡರು. ಅಲ್ಲಿ ಗೆಳೆಯರ ಜೊತೆ ಸೇರಿಕೊಂಡು ಇಂಗ್ಲಿಷ್ ಭಾಷೆ ಮತ್ತು ಸಾಹಿತ್ಯವನ್ನು ಹೆಚ್ಚು ಅಭ್ಯಾಸ ಮಾಡಿಕೊಂಡರು. ಅಧ್ಯಾಪನ ಜೊತೆಗೆ ಸಂಸ್ಕೃತದಲ್ಲಿ ಕೂಡ ಉನ್ನತ ವ್ಯಾಸಂಗವನ್ನು ಮಾಡಿದರು. ಅವರ ಜ್ಞಾನ ತೃಷೆ ಅಷ್ಟು ಹೆಚ್ಚಿತ್ತು, ಆದ ಕಾರಣ ಈ ರೀತಿಯಲ್ಲೆಲ್ಲ ಅವರ ಅಭ್ಯಾಸವನ್ನು ಕೈಗೊಂಡರು. ಮಲಯಾಳಂ ಭಾಷೆಯಲ್ಲಿ ವಿದ್ವತ್ತನ್ನು ಕೂಡ ಸಂಪಾದಿಸಿಕೊಂಡರು. 1921 ಕೊಚ್ಚಿ ರಾಜ್ಯ ಸರ್ಕಾರದ ಅಧೀನದಲ್ಲಿರುವ ಸಂಸ್ಥೆಯಲ್ಲಿ ಅಧ್ಯಾಪಕರಾದರು. ಆಗ ಅವರು ಸಾಹಿತ್ಯ ಕೌತುಕಂ ಎನ್ನುವಂತಹ ಒಂದು ಕವನ ಸಂಕಲನವನ್ನು ಬಿಡುಗಡೆ ಮಾಡಿದರು. ಕವನ ಸಂಕಲನ ಅಂತ ಹೇಳಿದರೆ ಹಲವಾರು ಕವನಗಳು ಒಳಗೊಂಡಂಥ ಒಂದು ಪುಸ್ತಕ. ಮಹಾಕವಿ ವಳ್ಳತ್ತೋಳ್ ಅವರನ್ನು ಆದರ್ಶವಾಗಿಟ್ಟುಕೊಂಡು ಸಾಹಿತ್ಯ ಕ್ಷೇತ್ರದಲ್ಲಿ ಅವರು ಮುಂದುವರಿದರು. ಸಾಹಿತ್ಯ ಲೋಕದಲ್ಲಿ ಅವರನ್ನೆಲ್ಲರೂ ಜಿ ಎಂದೇ ಕರೆಯತೊಡಗಿದರು, ಜಿ ಅಂತ ಎಲ್ಲರೂ ಸಂಬೋಧಿಸತೊಡಗಿದರು. ಮುಂದೆ ನೋಡಿಕೊಳ್ಳಿ, 4 ಬಳಿಕ ಜಿಯವರು ಚಾಲಕ್ಕುಡಿ ಎಂಬಲ್ಲಿಗೆ ವರ್ಗಾವಣೆಗೊಂಡರು. ಅದು ಕೂಡ ನಿಸರ್ಗದ ಮಡಿಲು. ಅಲ್ಲೊಂದು ನದಿ, ಅದರ ದಡದಲ್ಲೊಂದು ಕುಟೀರ. ಅಲ್ಲಿ ಒಂಟಿಯಾಗಿ ಕುಳಿತು ಕವನ ರಚಿಸುವುದೆಂದರೆ ಅವರಿಗೆ ಅಚ್ಚುಮೆಚ್ಚು. ಮುಂದೆ ತ್ರಿಶೂರಿನ ಶಿಕ್ಷಕರ ತರಬೇತಿ ಸಂಸ್ಥೆಯಲ್ಲಿ ಅಧ್ಯಾಪಕರಾಗಿ ದುಡಿಯತೊಡಗಿದರು. ಆಗ ಇಂಗ್ಲಿಷನ್ನು ಅವರು ಮತ್ತಷ್ಟು ಕರಗತ ಮಾಡಿಕೊಂಡರು. ಅದರ ಪರಿಣಾಮವಾಗಿ ಹಲವು ಆಂಗ್ಲ ಭಾಷಾ ಕೃತಿಗಳನ್ನು ಅವರು ಮಲಯಾಳಕ್ಕೆ ಅನುವಾದಿಸಿದರು. ರವೀಂದ್ರನಾಥ ಠಾಗೋರರ ತತ್ವಾದರ್ಶಗಳಿಂದ ಪ್ರಭಾವಿತರಾಗಿದ್ದ ಇವರು ಠಾಗೋರರ ಗೀತಾಂಜಲಿ, ಏಕೋತ್ತರ ಶತಿಗಳನ್ನು ಮಲಯಾಳಕ್ಕೆ ಅನುವಾದಿಸಿದರು. ಮಾತ್ರವಲ್ಲ, ಪರ್ಷಿಯನ್ ಭಾಷೆಯಿಂದ ಗುಲಾಬಿ ತೋಟ, ಉಮರ್ ಖಯಾಮನ ರುಬಾಯತ್ ಎಂಬಿ ಕೃತಿಗಳನ್ನು ಮಲಯಾಳಕ್ಕೆ ಅನುವಾದಿಸಿದರು. ನೋಡಿ, 4 ಬಳಿಕ ಜಿಯವರು ಚಾಲಕ್ಕುಡಿಗೆ ವರ್ಗಾವಣೆಗೊಂಡರು. ಅದು ಕೂಡ ಅವರ ಇಷ್ಟಪಟ್ಟ ಹಾಗೆ ನಿಸರ್ಗದ ಮಡಿಲು. ಅಲ್ಲೊಂದು ನದಿ ಇತ್ತು, ಅದರ ದಡದಲ್ಲಿ ಒಂದು ಕುಟೀರ, ಸಣ್ಣ ಗುಡಿಸಲಿತ್ತು. ಅಲ್ಲಿ ಒಂಟಿಯಾಗಿ ಕೂತ್ಕೊಂಡು ಕವನ ರಚನೆ ಮಾಡೋದು ಅಂತ ಹೇಳಿದರೆ ಜಿಯವರಿಗೆ ಬಹಳ ಅಚ್ಚುಮೆಚ್ಚು. ಪ್ರಕೃತಿ ಪ್ರಿಯರವರು, ಹಾಗೆ ಅಚ್ಚುಮೆಚ್ಚು. ಮುಂದೆವರು ತ್ರಿಶೂರಿನ ಶಿಕ್ಷಕರ ತರಬೇತಿ ಸಂಸ್ಥೆಯಲ್ಲಿ ಅಧ್ಯಾಪಕರಾಗಿ ದುಡಿಯತೊಡಗಿದರು. ಆಗ ಇಂಗ್ಲಿಷನ್ನು ಮತ್ತಷ್ಟು ಅವರು ಕರಗತ ಮಾಡಿಕೊಂಡರು. ರವೀಂದ್ರನಾಥ ಠಾಗೋರರ ತತ್ವ ಮತ್ತು ಆದರ್ಶಗಳಿಂದ ಪ್ರಭಾವಿತರಾದ ಅವರು, ರವೀಂದ್ರನಾಥ ಠಾಗೋರರ ಚಿಂತನೆಗಳಿಂದ ಪ್ರಭಾವಿತರಾದಂಥ ಅವರು ಠಾಗೋರರ ಗೀತಾಂಜಲಿ, ಏಕೋತ್ತರ ಶತಿಗಳನ್ನು ಮಲಯಾಳ ಭಾಷೆಗೆ ಅನುವಾದ ಮಾಡಿದರು. ಮಾತ್ರವಲ್ಲ, ಪರ್ಷಿಯನ್ ಭಾಷೆಯಿಂದ
ಗುಲಾಬಿ ತೋಟ, ಉಮರ್ ಖಯಾಮನ ರುಬಾಯಿಯತ್ ಎನ್ನುವ ಕೃತಿಗಳನ್ನು ಕೂಡ ಅವರು ಮಲಯಾಳಕ್ಕೆ ಅನುವಾದ ಮಾಡಿದರು. ಮುಂದೆ ನೋಡಿ, 1931 ಜಿ ಅವರಿಗೆ ಕೇರಳದ ತಿರುವಂಜಿಕುಳಂ ಎಂಬ ಊರಿನ ಸುಭದ್ರಮ್ಮ ಎಂಬಾಕೆಯೊಡನೆ ವಿವಾಹವಾಯಿತು. ಅವರು ಸಾಹಿತ್ಯ ಸಂವೇದನೆಯುಳ್ಳ ಕುಟುಂಬದಿಂದಲೇ ಬಂದವರು. ಪತಿಯೊಂದಿಗೆ ಅವರದು ಅನ್ಯೋನ್ಯದ ಬಾಳುವೆಯಾಗಿತ್ತು. ಈ ದಶಕಗಳಲ್ಲಿ ಜಿ ಅವರು ಸೂರ್ಯಕಾಂತಿ, ನವಾತಿಥಿ ಮುಂತಾದ ಕೃತಿಗಳನ್ನು ರಚಿಸಿದರು. ನೋಡಿ, 1931 ಜಿ ಅವರಿಗೆ ಮದುವೆಯಾಯಿತು. ಕೇರಳದ ತಿರುವಂಜಿಕುಳಂ ಎಂಬ ಊರಿನ ಸುಭದ್ರಮ್ಮ ಎಂಬಾಕೆಯೊಡನೆ ಅವರ ಮದುವೆ ನಡೆಯಿತು. ಅವರು ಕೂಡ ಸಾಹಿತ್ಯ ಸಂವೇದನೆ ಇರುವಂಥ ಕುಟುಂಬದಿಂದಲೇ ಬಂದವರು. ಆದ ಕಾರಣ ಇಬ್ಬರದು ಕೂಡ ಬಹಳ ಅನ್ಯೋನ್ಯದ ಬಾಳುವೆ. ಇಬ್ಬರು ಕೂಡ ಅರ್ಥ ಮಾಡಿಕೊಂಡು ಒಬ್ಬರನ್ನೊಬ್ಬರು ಮೆಚ್ಚಿ ಬಾಳ್ತಾ ಇದ್ರು. ಆ ದಶಕದಲ್ಲಿ ಅವರು ಸೂರ್ಯಕಾಂತಿ, ನವಾತಿಥಿ ಮುಂತಾದ ಕೃತಿಗಳನ್ನು ಕೂಡ ರಚಿಸಿದರು. ಮುಂದೆ ನೋಡಿ, ಅವರ ಬರಹಗಳಲ್ಲಿ ವೈಜ್ಞಾನಿಕ ಒಳನೋಟವು, ವೈದಿಕ ಸಾಹಿತ್ಯದ ದರ್ಶನವೂ ಕಾಣಸಿಗುತ್ತದೆ. ಆಧ್ಯಾತ್ಮಿಕ ಚಿಂತನೆ ಅವರ ಕವನಗಳಲ್ಲಿ ಹಾಸುಹೊಕ್ಕಾಗಿದೆ. ಅವರಿಗೆ ಶಿವನೂ ಒಂದೇ, ಬುದ್ಧನೂ ಒಂದೇ, ದೇವರು ಸರ್ವಶಕ್ತಿಯ ಸಾರ ಎಂಬುದು ಅವರ ನಂಬಿಕೆ. ಅವರದು ಗಾಢವಾದ ಧಾರ್ಮಿಕ ಶ್ರದ್ಧೆ. ಭಕ್ತಿಯ ಮಾರ್ಗದಲ್ಲಿ ಓ ಜಗದ ಸಾರಥಿಯೇ, ಕೊಂಡೊಯ್ಯು ನನ್ನ ಮನೋರಥವನ್ನು ಕೂಡ. ಇದು ಅವರು ದೇವರಲ್ಲಿ ಮಾಡಿಕೊಳ್ಳುವ ಅರಿಕೆ. ಅವರು ಯಾವುದೇ ಕವನವನ್ನು ರಚಿಸಿದರೂ ಅದರೊಳಗೆ ಭಕ್ತಿ ಭಾವ ಕಣ್ಣಿಗೆ ಕಾಣಿಸದ ರೂಪದಲ್ಲಿ ಸೇರಿಕೊಂಡಿರುತ್ತದೆ. ಅವರ ಮೇಘದೂತ, ಕಾಡುಹೂ, ಸೂರ್ಯಕಾಂತಿ ಮುಂತಾದ ಕವನಗಳಲ್ಲಿ ಈ ಬಗೆಯ ಸತ್ವವನ್ನು ಕಾಣಬಹುದು. ಶಂಕರ ಕುರುಪ್ಪವರು ಬರೆದಂಥ ಪುಸ್ತಕಗಳು ಯಾವುದೆಲ್ಲ ಅಂತ ಈಗಾಗಲೇ ಅಡಿಗೆರೆ ಹಾಕಿದ್ದೀರಲ್ಲ, ಹಾಕಿಕೊಳ್ಳಿ. ನೋಡಿ, ಅವರ ಬರಹಗಳಲ್ಲಿ ವೈಜ್ಞಾನಿಕ ಒಳನೋಟ, ವೈಜ್ಞಾನಿಕ ದೃಷ್ಟಿಯಿಂದ ಎಲ್ಲವನ್ನು ಕಾಣ್ತಾ ಇದ್ರು. ಆದರೆ ವೈದಿಕ ಸಾಹಿತ್ಯ ದರ್ಶನವೂ ಅವರ ಪುಸ್ತಕದಲ್ಲಿ ಕಾಣಿಸಿಕ್ತದೆ. ವೈದಿಕ ಸಾಹಿತ್ಯ, 4 ರೀತಿಯ ವೇದಗಳುಂಟು, ಗೊತ್ತಿರ್ಬೋದು ನಿಮಗೆ. ಋಗ್ವೇದ, ಸಾಮವೇದ, ಯಜುರ್ವೇದ, ಅಥರ್ವ ವೇದ. ಆ ವೇದಗಳ ಸಾರ ಕೂಡ ಅವರ ಕವನಗಳಲ್ಲಿ ಅಲ್ಲಲ್ಲಿ ಕಾಣಸಿಗ್ತಾ ಇತ್ತು. ಆಧ್ಯಾತ್ಮಿಕ ಚಿಂತನೆ ಕೂಡ, ದೇವರ ಬಗ್ಗೆ ಇರುವಂತಹ ಚಿಂತನೆ ಕೂಡ ಅವರ ಕವನಗಳಲ್ಲಿ ತುಂಬ ಇರ್ತಾ ಇತ್ತು. ಅವರಿಗೆ ಶಿವನೂ ಒಂದೇ, ಬುದ್ಧನೂ ಒಂದೇ, ದೇವರು ಸರ್ವಶಕ್ತಿಯ ಸಾರ, ಒಂದು ಶಕ್ತಿಯ ಮೂಲ ಎಂಬುದಾಗಿ ಅವರು ತಿಳ್ಕೊಂಡಿದ್ರು. ಅವರದು ಗಾಢವಾದ ಧಾರ್ಮಿಕ ಶ್ರದ್ಧೆ, ದೇವರ ಮೇಲೆ ಅತೀವ ನಂಬಿಕೆ ಅವರಿಗೆ ಇತ್ತು. ಭಕ್ತಿಯ ಮಾರ್ಗದಲ್ಲಿ ಓ ಜಗದ ಸಾರಥಿಯೇ, ಭಕ್ತಿಯ ಮಾರ್ಗದಲ್ಲಿ ನಾನು ನಡೆಯುತ್ತಿದ್ದೇನೆ, ಓ ಜಗದ ಸಾರಥಿಯೇ, ಜಗತ್ತನ್ನು ಕೊಂಡು ಹೋಗುವಂಥ ಸಾರಥಿ. ಸಾರಥಿ ಅಂತ ಹೇಳಿದರೆ ರಥವನ್ನು ನಡೆಸುವವ. ಜಗತ್ತನ್ನು ಕೊಂಡು ಹೋಗುವ ಸಾರಥಿ ಯಾರು? ದೇವರು. ಕೊಂಡೊಯ್ಯು ನನ್ನ ಮನೋರಥವನ್ನು ಕೂಡ, ನನ್ನ ಮನಸ್ಸಿನ ರಥವನ್ನು ನೇರವಾದ ಕಡೆಗೆ ಕೊಂಡು ಹೋಗು ಎನ್ನುವುದಾಗಿ ಅವರು ದೇವರಲ್ಲಿ ಬೇಡಿಕೊಳ್ತಾರೆ. ಇದು ದೇವರಲ್ಲಿ ಅವರು ಮಾಡಿಕೊಳ್ಳುವಂಥ ಅರಿಕೆ. ಅವರು ಯಾವುದೇ ಕವನವನ್ನು ರಚಿಸಿದರೂ ಕೂಡ ಅದರಲ್ಲಿ ಭಕ್ತಿಯ ಭಾವ ಕಣ್ಣಿಗೆ ಕಾಣಿಸದ ರೂಪದಲ್ಲಿ ಸೇರಿಕೊಂಡಿರ್ತದೆ. ಅವರ ಮೇಘದೂತ, ಕಾಡುಹೂ, ಸೂರ್ಯಕಾಂತಿ ಮುಂತಾದ ಕೃತಿಗಳಲ್ಲಿ ಕೂಡ ಈ ಬಗೆಯ ಸತ್ವವನ್ನು ಕಾಣಬಹುದು. ಈ ಕವನಗಳಲ್ಲಿ ಕೂಡ ಅಂಥ ಸತ್ವವನ್ನು ನಾವು ಗಮನಿಸಬಹುದು ಅಂತ. ನೆಕ್ಸ್ಟ್ ನೋಡಿ, ಅವರು ಮಕ್ಕಳಿಗಾಗಿಯೂ ಕವನಗಳನ್ನು ಬರೆದಿದ್ದಾರೆ. ಪ್ರಾಣಿ ಪಕ್ಷಿಗಳನ್ನು, ಮಕ್ಕಳನ್ನು ವಸ್ತುವಾಗಿಟ್ಟುಕೊಂಡು ರಚಿಸಿದ ಇಳಂ ಚುಂಡುಗಳ್ ಅಂದರೆ ಎಳೆಯ ತುಟಿಗಳು, ಓಲಪ್ಪಿಪಿ ತುತ್ತೂರಿ ಎಂಬ ಕವನ ಸಂಕಲನಗಳು, ಕಾಟೇವಾ ಕಡಲೇವಾ ಗಾಳಿಯೇಬಾ ಸಮುದ್ರವೇಬಾ ಎಂಬ ಕವನ ಸಂಕಲನವು ಅವರ ಮುಖ್ಯ ಶಿಶು ಸಾಹಿತ್ಯಗಳು. ನೋಡಿ, ಮಕ್ಕಳಿಗೆ ಕೂಡ ಅವರು ಕವನಗಳನ್ನು ರಚಿಸಿದ್ದಾರೆ. ಮಕ್ಕಳ ಮಟ್ಟಕ್ಕೆ ಇಳಿದು ಮಕ್ಕಳಿಗೆ ಅರ್ಥವಾಗುವ ರೀತಿಯಲ್ಲಿ ಅವರು ಕವನಗಳನ್ನು ರಚಿಸಿದ್ದಾರೆ. ಅವರು ರಚಿಸಿದಂಥ ಕವನಗಳು ಯಾವುದು ಮಕ್ಕಳಿಗೆ ಬೇಕಾಗಿ? ಇಳಂ ಚುಂಡುಗಳ್, ಓಲಪ್ಪಿಪಿ,
ಇದೆಲ್ಲ ಕವನ ಸಂಕಲನಗಳು. ಮತ್ತೊಂದು ಕಾಟೇವಾ ಕಡಲೇವಾ ಎನ್ನುವ ಕವನ ಸಂಕಲನ, ಇದೆಲ್ಲ ಮಕ್ಕಳಿಗಾಗಿ ಅವರು ರಚಿಸಿದಂತಹ ಕವನ ಸಂಕಲನಗಳು. ಮುಂದೆ ನೋಡಿ, ಪ್ರೇಮ ಭಿಕ್ಷು ಎಂಬುದು ಅವರು ಬರೆದ ಗೀತಾ ನಾಟಕ. ಈ ನಾಟಕದಲ್ಲಿ ರಾಧೆ ಹಾಗೂ ಕೃಷ್ಣ ಸಾಮಾನ್ಯ ಮನುಷ್ಯರಂತೆ ಕಾಣಿಸುತ್ತಾರೆ. ಯಮುನಾ ನದಿಯ ದಂಡೆಯಲ್ಲಿ ಒಂದು ಗುಡಿಸಲು, ಅಲ್ಲಿ ರಾಧೆಯು ಕೃಷ್ಣನನ್ನು ಕಾಯುತ್ತಾ ಕುಳಿತಿರುತ್ತಾಳೆ. ಕೃಷ್ಣ ಬರುವುದೇ ಇಲ್ಲ. ತುಂಬ ಹೊತ್ತಿನ ಬಳಿಕ ತರುಣ ಭಿಕ್ಷುಕನೊಬ್ಬ ಆ ದಾರಿಯಾಗಿ ಬರುತ್ತಾನೆ. ಆತ ಒಂದು ಹಾಡನ್ನು ಹಾಡುತ್ತಾನೆ. ಹಾಡು ಮುಗಿದ ಮೇಲೆ ಆತ ರಾಧೆಯ ಮುಂದೆ ಒಂದು ಬೇಡಿಕೆ ಇಡುತ್ತಾನೆ. ನಿಮ್ಮ ಕೇಶರಾಶಿಯಿಂದ ನನಗೊಂದು ಕೂದಲು ಕೊಡಿ, ನಾನದನ್ನು ನಿಮ್ಮ ನೆನಪಿಗೋಸ್ಕರ ಇಟ್ಟುಕೊಳ್ಳುತ್ತೇನೆ ಎನ್ನುತ್ತಾನೆ. ಕೂಡಲೇ ಅವಳಿಗೆ ಭಿಕ್ಷುಕ ಮತ್ಯಾರು ಅಲ್ಲ, ಶ್ರೀಕೃಷ್ಣನೇ ಎಂಬುದು ಅರಿವಿಗೆ ಬರುತ್ತದೆ. ದೇವರು ಯಾವ ರೂಪದಲ್ಲಿ ಬೇಕಾದರೂ ನಮ್ಮ ಬಳಿ ಬರಬಹುದು, ನಮ್ಮನ್ನು ಪರೀಕ್ಷಿಸಬಹುದು ಎಂಬ ಸಿದ್ಧಾಂತವನ್ನು ಜಿ ಶಂಕರ ಕುರುಪ್ಪವರು ಬಹಳ ಸರಳವಾದ ರೀತಿಯಲ್ಲಿ ನಿರೂಪಿಸಿದ್ದಾರೆ. ಅರ್ಥ ಆಯ್ತಲ್ಲ? ಏನು ಪ್ರೇಮ ಭಿಕ್ಷು ಎನ್ನುವಂಥದ್ದು ಅವರು ಬರೆದಂಥ ಗೀತಾ ನಾಟಕ. ಏನು ಗೀತಾ ನಾಟಕ ಅಂತ ಹೇಳಿದರೆ ಪದ್ಯದ ರೂಪದಲ್ಲಿರುವಂತಹ ನಾಟಕ ಪ್ರೇಮ ಭಿಕ್ಷು. ಈ ನಾಟಕದಲ್ಲಿ ಮುಖ್ಯ ಪಾತ್ರಗಳು ಯಾರೆಲ್ಲ? ರಾಧೆ ಮತ್ತು ಕೃಷ್ಣ. ಅವರು ಸಾಮಾನ್ಯ ಮನುಷ್ಯರಾಗಿ ಕಾಣಿಸ್ತಾರೆ ಅದರಲ್ಲಿ. ಯಮುನಾ ನದಿಯ ದಂಡೆಯಲ್ಲಿ ಒಂದು ಗುಡಿಸಲು, ನೋಡಿ ಅದ್ಭುತವಾದ ಕಲ್ಪನೆ. ಅಲ್ಲಿ ರಾಧೆ ಕೃಷ್ಣನನ್ನು ಕಾಯುತ್ತಾ ಕುಳಿತಿರ್ತಾಳೆ. ಕೃಷ್ಣ ಬರುವುದೇ ಇಲ್ಲ. ತುಂಬ ಹೊತ್ತಾದ ಮೇಲೆ ಒಬ್ಬ ಭಿಕ್ಷುಕ ದಾರಿಯಾಗಿ ಬರ್ತಾನೆ. ಆತ ಒಂದು ಹಾಡನ್ನು ಹಾಡ್ತಾನೆ. ಹಾಡು ಮುಗಿದ ಮೇಲೆ ಆತ ರಾಧೆಯ ಮುಂದೆ ನಿಂತು ಒಂದು ಬೇಡಿಕೆಯನ್ನಿಡ್ತಾನೆ. ನಿಮ್ಮ ಕೇಶರಾಶಿಯಿಂದ, ನಿಮ್ಮ ಕೇಶ ಕೂದಲಿನ ರಾಶಿಯಿಂದ ನನಗೆ ಒಂದು ಕೂದಲನ್ನು ಕೊಡಿ, ನಿಮ್ಮ ನೆನಪಿಗೋಸ್ಕರ ಅದನ್ನು ನಾನು ತೆಗೆದಿಟ್ಟುಕೊಳ್ಳುತ್ತೇನೆ ಅಂತ ಹೇಳ್ತಾನೆ. ಆಗ ಅವಳಿಗೆ ಗೊತ್ತಾಗ್ತದೆ, ಈ ಭಿಕ್ಷುಕ ಬೇರೆ ಯಾರೂ ಅಲ್ಲ, ಶ್ರೀಕೃಷ್ಣನೇ ಅಂತ ಅವಳಿಗೆ ಅರ್ಥ ಆಗ್ತದೆ. ಹಾಗೆಯೇ ನಮ್ಮಲ್ಲಿ ಕೂಡ ದೇವರು ಯಾವ ರೂಪದಲ್ಲಿ ಕೂಡ ಬರಲಿಕ್ಕೆ ಸಾಧ್ಯ ಉಂಟು. ಯಾವ ರೂಪದಲ್ಲಿ ಬೇಕಾದರೂ ದೇವರು ಬಂದು ನಮ್ಮನ್ನು ಪರೀಕ್ಷಿಸಬಹುದು. ಆದ ಕಾರಣ ಒಳ್ಳೆಯ ಗುಣವನ್ನು ನಾವು ಬೆಳೆಸಿಕೊಳ್ಳಬೇಕು ಎನ್ನುವ ಸಿದ್ಧಾಂತವನ್ನು ಜಿ ಶಂಕರ ಕುರುಪ್ಪವರು ಬಹಳ ಸರಳವಾದ ರೀತಿಯಲ್ಲಿ ಆ ಗೀತಾ ನಾಟಕದಲ್ಲಿ ನಿರೂಪಿಸಿದ್ದಾರೆ. ನೆಕ್ಸ್ಟ್ ನೋಡಿಕೊಳ್ಳಿ. ಹೆಂಗಸು ಎಂಬ ಕವಿತೆಯಲ್ಲಿ ನಾಯಕನಾದ ವಿಕ್ರಮನ್ ತನ್ನ ಹೆಂಡತಿಯ ನೆನಪಾಗಿ ಯುದ್ಧ ಭೂಮಿಯನ್ನು ಬಿಟ್ಟು ಬರುತ್ತಾನೆ. ಹೆಂಡತಿಯಾದರೂ ತನ್ನ ಗಂಡ ಯುದ್ಧದಲ್ಲಿ ಗೆದ್ದು ಬಂದನೆಂದು ತಿಳಿದು ಸಂತಸ ಪಡುತ್ತಾಳೆ. ನಿಜ ಗೊತ್ತಾದಾಗ ಆಕೆಯ ಉತ್ಸಾಹ ಕುಗ್ಗುತ್ತದೆ. ಆಕೆಯ ಮನಸ್ಸಿನಲ್ಲೊಂದು ವಿಚಿತ್ರ ಆಲೋಚನೆ ಹುಟ್ಟಿಕೊಳ್ಳುತ್ತದೆ. ತನ್ನ ಗಂಡನ ಮನಸ್ಸನ್ನು ಯುದ್ಧ ಭೂಮಿಯಿಂದ ತನ್ನತ್ತ ಸೆಳೆದ ತಾನು ಬದುಕಿರಕೂಡದು ಎಂದು ಆಕೆ ಭಾವಿಸುತ್ತಾಳೆ. ಖಡ್ಗವನ್ನು ಕೈಗೆತ್ತಿಕೊಳ್ಳುತ್ತಾಳೆ. ಕೂಡಲೇ ತನ್ನ ತಪ್ಪಿನ ಅರಿವಾದ ಗಂಡ ಆಕೆಯ ಕೈಯಿಂದ ಖಡ್ಗವನ್ನು ಸೆಳೆದುಕೊಳ್ಳುತ್ತಾನೆ. ನಾ ಸಾವಿನಲ್ಲೇ ಚಿರಾಯುವಾಗುವೆ ಎನ್ನುತ್ತಾ ಆತ ಹೋರಾಟದ ಕಡೆಗೆ ಮತ್ತೆ ಮುಖ ಮಾಡುತ್ತಾನೆ. ದೇಶ ಪ್ರೇಮವು ಸಂಸಾರದ ಸುಖಕ್ಕಿಂತ ದೊಡ್ಡದು ಎಂಬ ಪಾಠವನ್ನು ಆಕೆ ಗಂಡನಿಗೆ ಹೇಳಿಕೊಡುವ ರೀತಿ ಅನನ್ಯವಾಗಿದೆ. ನೋಡಿ, ಹೆಂಗಸು ಎನ್ನುವಂಥ ಕವಿತೆಯಲ್ಲಿ, ಹೆಂಗಸು ಎನ್ನುವ ಹೆಸರಿರುವಂಥ ಕವಿತೆಯಲ್ಲಿ ನಾಯಕನಾದ ವಿಕ್ರಮನ ಯುದ್ಧಭೂಮಿಯಲ್ಲಿರ್ತಾನೆ. ಅಲ್ಲಿ ತನ್ನ ಹೆಂಡತಿಯ ನೆನಪಾಗಿ ಯುದ್ಧ ಭೂಮಿಯನ್ನೇ ಬಿಟ್ಟು ಬರುತ್ತಾನೆ. ಹೆಂಡತಿಯಾದರೂ ಏನು ತಿಳ್ಕೊಳ್ತಾಳೆ? ತನ್ನ ಗಂಡ ಯುದ್ಧದಲ್ಲಿ ಗೆದ್ದು ಬಂದ ಅಂತ ಸಂತೋಷ ಪಡ್ತಾಳೆ. ಆದರೆ ನಿಜ ಗೊತ್ತಾದಾಗ ಅವಳಿಗೆ ತುಂಬ ಬೇಸರ ಆಗ್ತದೆ. ಒಂದು ವಿಚಿತ್ರ ಆಲೋಚನೆ ಹುಟ್ಟಿಕೊಳ್ತದೆ ಅವಳ ಮನಸ್ಸಿನಲ್ಲಿ. ತನ್ನ ಗಂಡನ ಮನಸ್ಸನ್ನು ಯುದ್ಧ ಭೂಮಿಯಿಂದ ತನ್ನತ್ತ ಸೆಳೆದಂಥ ತಾನು ಬದುಕಿರಕೂಡದು ಎಂದು ಆಕೆ ಭಾವಿಸ್ತಾಳೆ. ಖಡ್ಗವನ್ನು ಕೈಗೆತ್ತಿಕೊಳ್ಳುತ್ತಾಳೆ. ಯಾಕೆ? ತನ್ನನ್ನು ತಾನು ಕೊಂದುಕೊಳ್ಳಿಕ್ಕೆ ನೋಡ್ತಾಳೆ. ಆಗ ಕೂಡಲೇ ತನ್ನ ತಪ್ಪಿನ ಅರಿವಾಗ್ತದೆ ಗಂಡನಿಗೆ. ಅವನು ಆ ಖಡ್ಗವನ್ನು ಆಕೆಯ ಕೈಯಿಂದ ಸೆಳೆದುಕೊಳ್ತಾನೆ. ನಾನು ಸಾವಿನಲ್ಲೇ ಚಿರಾಯುವಾಗುತ್ತೇನೆ, ನಾನು ಅಮರನಾಗುತ್ತೇನೆ ಅಂತ ಅವನು ಭಾವಿಸಿ ಪುನಃ ಯುದ್ಧ ರಂಗದ ಕಡೆಗೆ ಮುಖ ಮಾಡ್ತಾನೆ, ಹೋರಾಟ ನಡೆಸ್ತಾನೆ. ದೇಶ ಪ್ರೇಮವು ಸಂಸಾರದ ಸುಖಕ್ಕಿಂತ ದೊಡ್ಡದು ಎನ್ನುವಂತಹ ಪಾಠವನ್ನು ಅವಳು ಗಂಡನಿಗೆ ಹೇಳಿಕೊಡ್ತಾಳೆ. ನಾವು ಕೂಡ ಹಾಗೆ ತಿಳ್ಕೊಳ್ಬೇಕು, ದೇಶ ಪ್ರೇಮಕ್ಕಿಂತ ಮಿಗಿಲಾದದ್ದು ಯಾವುದೂ ಇಲ್ಲ ಎನ್ನುವ ಭಾವನೆಯನ್ನು ನಾವು ಬೆಳೆಸಿಕೊಳ್ಬೇಕು.
ನೆಕ್ಸ್ಟ್ ನೋಡಿಕೊಳ್ಳಿ ಮಕ್ಕಳೇ, ಏಷ್ಯಾದ ಆತ್ಮ ಎಂಬ ಕವನದಲ್ಲಿ ಚಿಟ್ಟೆಯೊಂದನ್ನು ಗಾಜಿನ ಸೀಸೆಯೊಂದರಲ್ಲಿ ಬಂಧಿಸಿಟ್ಟ ಸಾಂಕೇತಿಕ ವಿವರಣೆ ಇದೆ. ಹೊರಗಡೆಯಿಂದ ಚಿಟ್ಟೆಯನ್ನು ಸ್ವಾತಂತ್ರ್ಯದ ಬೆಳಕು ಸನ್ನೆ ಮಾಡಿ ಕರೆಯುತ್ತದೆ. ಅದು ಹೊರಗಡೆಗೆ ಜಿಗಿದು ಹಾರಲು ಯತ್ನಿಸುತ್ತದೆ. ಆ ಯತ್ನದಲ್ಲಿ ಗಾಜಿಗೆ ಡಿಕ್ಕಿ ಹೊಡೆದು ಮತ್ತೆ ಒಳಗಡೆ ಬೀಳುತ್ತದೆ. ಸಾಮ್ರಾಜ್ಯಶಾಹಿಯ ರಕ್ಷಕರು ಅದರ ಕಿವಿಯಲ್ಲಿ ಸುಮ್ಮನಿರು, ನಾವು ನಿನ್ನನ್ನು ಹಸಿದ ಹಕ್ಕಿಗಳಿಂದ ಕಾಪಾಡಬೇಕಾಗಿದೆ ಎನ್ನುತ್ತಾರೆ. ಸ್ವಾತಂತ್ರ್ಯವನ್ನು ಕಳೆದುಕೊಂಡ ಹಕ್ಕಿಯ ಪಾಡು ನಮ್ಮದಾಗಿದೆ ಎಂದು ಅವರು ಎಷ್ಟು ಮನೋಜ್ಞವಾಗಿ ಚಿತ್ರಿಸಿದ್ದಾರೆ ನೋಡಿ. ಏಷ್ಯಾದ ಆತ್ಮ ಎನ್ನುವ ಕವನದಲ್ಲಿ ಚಿಟ್ಟೆಯೊಂದನ್ನು ಗಾಜಿನ ಸೀಸೆಯಲ್ಲಿ ಬಂಧಿಸಿಟ್ಟ ಸಾಂಕೇತಿಕ ವಿವರಣೆ ಇದೆ. ಒಂದು ಚಿಟ್ಟೆಯನ್ನು ಗಾಜಿನ ಸೀಸೆಯೊಳಗೆ ಹಾಕಿಟ್ಟಿದ್ದಾರೆ. ಆ ಚಿಟ್ಟೆ ಹೊರಗಡೆ ಬರಲಿಕ್ಕೆ ಪ್ರಯತ್ನಿಸ್ತಾ ಉಂಟು. ಆ ಹೊರಗಡೆಯಿಂದ ಆ ಚಿಟ್ಟೆಯನ್ನು ಸ್ವಾತಂತ್ರ್ಯ ಬೆಳಕು ಸನ್ನೆ ಮಾಡಿ ಕರೀತದೆ, ನೀ ಹೊರಗೆ ಬಾ ಅಂತೇಳಿ. ಆಗ ಚಿಟ್ಟೆ ಹಾರಲಿಕ್ಕೆ ಪ್ರಯತ್ನ ಮಾಡ್ತದೆ. ಆ ಯತ್ನದಲ್ಲಿ, ಆ ಪ್ರಯತ್ನದಲ್ಲಿ ಚಿಟ್ಟೆ ಗಾಜಿಗೆ ಬಡಿದು ಪುನಃ ಅದರ ಸೀಸೆಯೊಳಗೆ ಬೀಳ್ತದೆ. ಆಗ ಸಾಮ್ರಾಜ್ಯಶಾಹಿಯ ರಕ್ಷಕರು ಅದರ ಕಿವಿಯಲ್ಲಿ ಹೇಳ್ತಾರೆ, ಸುಮ್ಮನಿರು, ನಾವು ನಿನ್ನನ್ನು ಹಸಿದ ಹಕ್ಕಿಗಳಿಂದ ಕಾಪಾಡಬೇಕಾಗಿದೆ, ಅದಕ್ಕಾಗಿ ನಿನ್ನನ್ನು ಸೀಸೆಯೊಳಗೆ ಬಂಧಿಸಿಟ್ಟಿದ್ದೇವೆ ಅಂತ. ಆದರೆ ಅದರ ಆ ಪ್ರತಿಮೆಯನ್ನಿಟ್ಟುಕೊಂಡು ಕವಿ ಬಹಳ ಮನೋಜ್ಞವಾಗಿ ಏನು ಹೇಳ್ತಾರೆ, ಸ್ವಾತಂತ್ರ್ಯವನ್ನು ಕಳೆದುಕೊಂಡಂತಹ ಹಕ್ಕಿಯ ಪಾಡು ನಮ್ಮದಾಗಿದೆ ಅಂತ ಮನೋಜ್ಞವಾಗಿ ಅದರಲ್ಲಿ ಚಿತ್ರಿಸಿದ್ದಾರೆ. ಭಾರತೇಂದು ಕವನವು ಮಹಾತ್ಮ ಗಾಂಧಿಯವರ ಸಾವಿನಿಂದ ದುಃಖಿತರಾಗಿದ್ದಾಗ ಮೂಡಿಬಂದುದಾಗಿದೆ. ಹೀಗೆ ದೇಶಕ್ಕೆ ದುರ್ಗತಿ ಬಂದಾಗಲೆಲ್ಲ ಇವರ ಕವಿ ಹೃದಯ ಮಿಡಿಯುತ್ತಿತ್ತು. ಮಹಾತ್ಮ ಗಾಂಧಿ ಹಾಗೂ ರವೀಂದ್ರನಾಥ ಟಾಗೋರರ ಬರವಣಿಗೆಗಳು ಇವರ ಆಲೋಚನೆಗಳಿಗೆ ಸರಿಯಾದ ರೂಪ ಕೊಡಲು ಸಹಾಯಕವಾದವು. ಭಾರತೇಂದು ಎನ್ನುವಂಥ ಕವನ ಅದು ಗಾಂಧೀಜಿಯವರ ಸಾವಿನಿಂದ ದುಃಖಿತರಾದಾಗ ಮೂಡಿ ಬಂದಂಥ ಕವನ. ಹೀಗೆ ದೇಶಕ್ಕೆ ದುರ್ಗತಿ ಬಂದಾಗಲೆಲ್ಲ ಅವರ ಕವಿ ಹೃದಯ ಮಿಡಿಯುತ್ತಾ ಇತ್ತು. ಒಳ್ಳೆ ದೇಶಪ್ರೇಮ ಅವರಲ್ಲಿತ್ತು. ಆದ ಕಾರಣ ಅವರ ಕವಿ ಹೃದಯ ನೋವನ್ನು ಪಡ್ತಾ ಇತ್ತು, ಅನುಭವಿಸ್ತಾ ಇತ್ತು. ಮಹಾತ್ಮ ಗಾಂಧಿ ಹಾಗೂ ರವೀಂದ್ರನಾಥ ಟಾಗೋರರ ಬರವಣಿಗೆಗಳು ಇವರ ಆಲೋಚನೆಗಳಿಗೆ ಸರಿಯಾದ ರೂಪ ಕೊಡಲು ಸಹಾಯಕವಾದವು. ಗಾಂಧೀಜಿ ಬಗ್ಗೆ ಮತ್ತು ರವೀಂದ್ರನಾಥ ಟಾಗೋರ ಬಗ್ಗೆ ಬಹಳ ಒಂದು ಪ್ರೀತಿಯನ್ನು, ಗೌರವವನ್ನು ಅವರು ಇಟ್ಟುಕೊಂಡಿದ್ದರು. ಅವರ ತತ್ವ ಆದರ್ಶಗಳನ್ನು ಮೆಚ್ಚಿಕೊಂಡಿದ್ದರು. ಅದರ ಹಾಗೆ ನಡೆಯಲಿಕ್ಕೆ ಪ್ರಯತ್ನಿಸ್ತಾ ಇದ್ದರು. ತಾಯಿ ಮತ್ತು ಮಗ ಎಂಬ ಕವನದಲ್ಲಿ ಕೇರಳದ ಕರಾವಳಿಯಲ್ಲಿ ತೀರಾ ಬಡತನದ ಬಾಳುವೆ ನಡೆಸುವ ಬೆಸ್ತರ ಬದುಕಿನ ವಾಸ್ತವ ಚಿತ್ರಣವೊಂದು ಲಭಿಸುತ್ತದೆ. ವಿಶಾಲವಾದ ಸಾಗರ ಹಾಗೂ ಎಲ್ಲ ಪ್ರತಿಕೂಲ ಸ್ಥಿತಿಗಳನ್ನು ಎದುರು ಹಾಕಿಕೊಳ್ಳುತ್ತಾ ಹೋರಾಡುತ್ತಾ ಬದುಕುವ ಕಡಲ ಮಕ್ಕಳ ಸುಂದರ ಚಿತ್ರಣ ಇಲ್ಲಿ ಇದೆ ನೋಡಿ. ತಾಯಿ ಮತ್ತು ಮಗ ಎನ್ನುವಂಥ ಒಂದು ಕವನ, ಅದರಲ್ಲಿ ಕೇರಳದ ಕರಾವಳಿಯಲ್ಲಿ ತೀರಾ ಬಡತನವನ್ನು ಅನುಭವಿಸ್ತಾ ಇದ್ದಂತಹ ಬೆಸ್ತರ ಬದುಕು ಅವರ ಅದರ ವಾಸ್ತವ ಚಿತ್ರಣ, ವಾಸ್ತವ ಅಂತೇಳಿದರೆ ನೈಜ ನಿಜವಾದ ಚಿತ್ರಣವನ್ನು ಅವರು ನೀಡಿದ್ದಾರೆ. ವಿಶಾಲವಾದ ಸಾಗರ ಹಾಗೂ ಎಲ್ಲ ಪ್ರತಿಕೂಲ ಪರಿಸ್ಥಿತಿಯನ್ನು ಎದುರು ಹಾಕಿಕೊಳ್ಳುತ್ತಾ ಬದುಕುವ ಬೆಸ್ತರ ಕಷ್ಟದ ಜೀವನ, ಎಲ್ಲ ಕಷ್ಟದ ಪ್ರತಿಕೂಲ ಸ್ಥಿತಿಯನ್ನೆಲ್ಲ ಅವರು ಎದುರಿಸಿ ತಮ್ಮ ಜೀವನವನ್ನು ನಡೆಸುವಂತಹ ಸುಂದರವಾದ ಚಿತ್ರಣ ಅದು ಇಲ್ಲಿ ಮೂಡಿಬಂದಿದೆ. ಯಾವ ಕವನದಲ್ಲಿ ಮಕ್ಕಳೇ? ತಾಯಿ ಮತ್ತು ಮಗ ಎನ್ನುವ ಕವನದಲ್ಲಿ. ಇಲ್ಲಿಗೆ ನಾನು ಈ ಪಾಠ ಭಾಗವನ್ನು ಇಲ್ಲಿಸ್ತಾ ಇದ್ದೇನೆ. ಮುಂದಿನ ಭಾಗದಲ್ಲಿ ಉಳಿದ ಪಾಠವನ್ನು ನಾವು ಮಾಡುವ. ಈಗ ಅಲ್ಲಿ ಕೊಟ್ಟಂತಹ ಕೆಲವು ಪ್ರಶ್ನೆಗಳಿಗೆ ನೀವು ಉತ್ತರ ಬರೆಯಬೇಕು. ಮೊದಲನೇದಾಗಿ ಜಿಯವರ ಕವನ ಸಂಕಲನಗಳು ಯಾವುದು ಅಂತ ನೀವು ಪಟ್ಟಿ ಮಾಡಬೇಕು. ಆಮೇಲೆ ಪ್ರಶ್ನೆಗಳಿಗೆ ಉತ್ತರ ಬರೆಯಬೇಕು. ಪ್ರಶ್ನೆಯನ್ನು ನೋಡಿಕೊಳ್ಳಿ. ಜಿ ಶಂಕರ ಕುರುಪ್ಪವರ ಬಾಲ್ಯಕಾಲ ಹೇಗಿತ್ತು? ಒಂದನೇ ಮತ್ತು ಎರಡನೇ ಪ್ಯಾರವನ್ನು ನೋಡುವಾಗ ನಮಗೆ ಅದಕ್ಕೆ ಉತ್ತರ ಸಿಗ್ತದೆ. ಉತ್ತರವನ್ನು ನೀವೇ ಕಂಡುಹಿಡಿಯಬೇಕು. ಜಿಯವರ ಬಾಲ್ಯಕಾಲ ಹೇಗಿತ್ತು? ಶಂಕರ ಕುರುಪ್ ಅನುವಾದ ಮಾಡಿದ ಕೃತಿಗಳು ಯಾವುವು? ಅದು ಕೂಡ ಅಲ್ಲಿ ಸ್ಪಷ್ಟವಾಗಿ ಇದೆ. ಶಂಕರ ಕುರುಪ್ ಅನುವಾದ ಮಾಡಿದ ಕೃತಿಗಳು ಯಾವುವು? ಮೂರನೇ ಪ್ರಶ್ನೆ, ಹೆಂಗಸು ಕವಿತೆಯ ಆಶಯವೇನು? ಹೆಂಗಸು ಕವಿತೆಯ ಆಶಯ ಏನು ಎನ್ನುವುದಾಗಿ ಕೂಡ ಅಲ್ಲಿ ಸ್ಪಷ್ಟವಾಗಿ ಕೊಟ್ಟಿದ್ದಾರೆ.
ಅದನ್ನು ಕೂಡ ನೀವೇ ಬರೆಯಬೇಕು. ಈ ಮೂರು ಪ್ರಶ್ನೆಗಳಿಗೆ ನೀವು ಉತ್ತರವನ್ನು ಬರೆದುಕೊಂಡು ಬನ್ನಿ. ಮುಂದಿನ ತರಗತಿಯಲ್ಲಿ ಉಳಿದ ಭಾಗವನ್ನು ನಾವು ನೋಡೋಣ, ಅಭ್ಯಾಸ ಮಾಡೋಣ. ಎಲ್ಲರಿಗೂ ಕೂಡ ಧನ್ಯವಾದಗಳು.